ಕಂಟೈನರ್ ಲಾರಿಯಲ್ಲಿ ಅಕ್ರಮವಾಗಿ ಜಾನುವಾರುಗಳನ್ನು ಸಾಗಾಟ ಮಾಡ್ತಾ ಇದ್ದ ಇಬ್ಬರನ್ನ ಕಾಪು ಪೊಲೀಸರು ಕಟ್ಪಾಡಿ ಜಂಕ್ಷನ್ನಲ್ಲಿ ಬಂಧಿಸಿದ್ದಾರೆ. ಕಂಟೈನರ್ ಲಾರಿ ಚಾಲಕ ತನ್ವೀರ್ ಯಾನೆ ತನ್ವೀರ್ ಅಹಮದ್ ಮತ್ತು ಹೈದರ್ ಅಲಿ ಬಂಧಿತರು. ಆರೋಪಿಗಳು ಉಡುಪಿ ಕಡೆಯಿಂದ ಮಂಗಳೂರು ಕಡೆಗೆ ಎತ್ತು, ಎಮ್ಮೆ ಮತ್ತು ಕೋಣೆಗಳನ್ನು ಪರವಾನಿಗೆ ಇಲ್ಲದೆ ಹಿಂಸಾತ್ಮಕ ರೀತಿಯಲ್ಲಿ ತುಂಬಿಸಿಕೊಂಡು ಸಾಗಾಟ ಮಾಡ್ತಾ ಇದ್ರು. ಖಚಿತ ಮಾಹಿತಿ ಪಡೆದ ಕಾಪು ಪೊಲೀಸರು ದಾಳಿಯನ್ನು ನಡೆಸಿ ಕಂಟೈನರ್ನಲ್ಲಿದ್ದಂತಹ 10 ಎತ್ತು, 7 ಎಮ್ಮೆ ಮತ್ತು 1 ಕೋಣ, ಒಟ್ಟು 18 ಜಾನುವಾರುಗಳನ್ನು ವಶಕ್ಕೆ ಪಡ್ಕೊಂಡಿದ್ದಾರೆ. ಆರೋಪಿಗಳನ್ನು ಬಂಧಿಸಿ ಮತ್ತು ಲಾರಿ ಮಾಲಕ ಇಮ್ರಾನ್ ವಿರುದ್ಧ ಪ್ರಕರಣವನ್ನು ದಾಖಲಿಸಿ ತನಿಖೆಯನ್ನು ಕೈಗೆತ್ತಿಕೊಳ್ಳಲಾಗಿದೆ. ನ್ಯಾಯಾಲಯದ ಅನುಮತಿ ಪಡೆದು ಎತ್ತು, ಎಮ್ಮೆ ಹಾಗೂ ಕೋಣವನ್ನು ಬ್ರಹ್ಮಾವರದ ನೀಲಾವರ ಗೋಶಾಲೆಗೆ ಸೇರಿಸಲಾಗಿದೆ. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಯಾದ ಶ್ರೀಮತಿ ನಿಶಾ ಜೇಮ್ಸ್ ನೇತೃತ್ವದಲ್ಲಿ ಈ ಕಾರ್ಯಾಚರಣೆಯನ್ನು ನಡೆಸಲಾಗಿತ್ತು.